ಯಾಕಂದ್ರೆ ಅವಳಿಗೆ ನವದುರ್ಗೆಯರಲ್ಲಿ ಒಬ್ಬರ ಶಕ್ತಿ ಅವಳಿಗೆ ಸಿಕ್ಬಿಡುತ್ತೆ, ಅವಳ ಯೋಜನೆ ಫಲಿಸ್ಬಿಡುತ್ತೆ. ಅದಕ್ಕೆ ಅವಳ ವ್ರತ ನಿರ್ವಿಘ್ನವಾಗಿ ನಡೆದಿರೋ ಹಾಗೆ ನೀ ನೋಡ್ಕೋಬೇಕು. ಅವ್ವ, ಆ ಹೊಣೆನ ನನ್ ಮೇಲೆ ಬಿಟ್ಬಿಡು. ಹೌದೇ? ಹೂ ಕಣವ, ಆ 3 ಅಡಿ ಒಳ್ಳೇದಾಗ್ಲಿ ಅಂತ ವ್ರತ ಮಾಡಕ್ ಹೊಂಟವ್ಳೆ. ಒಳ್ಳೇದಾಗಕ್ ಪಾಪ ಈಶ್ವರಿ ಬಿಡ್ಬೇಕಲ್ಲ. ಏನವ ಮಾಡಿ? ಅವಳು ಒಳ್ಳೇದಾಗ್ಲಿ ಅಂತ ಈ ವ್ರತ ಮಾಡ್ತಿರ್ಬೋದು, ಆದ್ರೆ ನಾನು ಅವಳ ತೆಪ್ಪನ ಬಿಚ್ಚಿಡಕ್ಕೆ ಒಂದು ವೇದಿಕೆನೆ ಸಿದ್ಧ ಮಾಡ್ತೀನಿ. ಅವಳೇ ಸತ್ಯವ ಎಲ್ರ ಮುಂದೆ ಒಪ್ಕೋಬೇಕು, ಹಂಗ್ ಮಾಡ್ತೀನಿ. ಅವ್ರ ಗುಂಡಿನ ಅವರೇ ತೋಡ್ಕೊಂಡ್ರು ಅಂತಾರಲ್ಲ, ಹಂಗ ಮಾಡ್ತೀನಿ. ಅಲ್ಲ ಕಣವ, ಅವಳು ಆಟ್ ಸುಲಭವಾಗಿ ಬಾಯ್ ಬಿಟ್ಟಾಳೆ. ಅವಳು ಬಾಯಿ ಬಿಡಕ್ಕಿಲ್ಲ ಅಂತ ನನಗ್ ಸಂದ ಗೊತ್ತು ಕಣೆ, ಆದ್ರೆ ಅವಳು ಬಾಯಿ ಬಿಡಿಸ್ಬೇಕು ಅಂತಾನೆ ಒಬ್ರವ್ರೆ. ಅಂತವ್ರು ಯಾರವ? ಉಲೂಚಿ. ಅವ್ವ, ಉಲುಪಿ ಅವ್ವ. ಅಡ್ಬಿದ್ದು ತಾಯಿ. ಏನೇ ಈಶ್ವರಿ, ಸುಖವಾಗಿ ಬದುಕೋದಕ್ಕೆ ಎಲ್ಲಾ ಸವಲತ್ತುಗಳು ಸಿಕ್ಕಿದ್ಮೇಲೆ ಈ ತಾಯಿನೇ ಮರ್ತ್ಬಿಟ್ಟಿಯ ನೀನು? ಬಿಡ್ತೇನೆ ತಾಯಿ. ಏನೇ ವೈಭೋಗ ಇದ್ರುವೆ ತಾಯಿನ ಮರೆಯಕ್ಕಾಗತ್ತೆ. ಮತ್ತೆ ಎಷ್ಟು ದಿನ ಆಯ್ತು ನಿನ್ನ ನೋಡಿ? ಸುಕ್ಕದ್ ಸುಪ್ಪತ್ಕೆನೆ ನನ್ ಬೈಕೆ ತಾಯಿ, ಆದ್ರೆ ಕಷ್ಟ ಬದುಕಿನ ದಾರಿ ಆಯ್ತಾಯ್ತು. ಇಲ್ಲಿ ಗಂಟ ಸಣ್ಣ ಪುಟ್ಟ ಸಮಸ್ಯೆಗಳು ಬತ್ತಲೇ ಇದ್ದು, ನಿನ್ನ ಆಶೀರ್ವಾದ ನನ್ ಮೇಲೆ ಅದೇನೋ ನಂಬಿಕೆ ಮೇಲೆ ಏನೇ ಸಮಸ್ಯೆ ಬಂದ್ರುವೆ ಅದಕ್ಕೆ ಪರಿಹಾರನ ನಾನೇ ಹುಡುಕತ್ತಾ ಇದ್ದೆ. ಸಣ್ಣ ಪುಟ್ಟ ಸಮಸ್ಯೆಗೆಲ್ಲ ನಿಂತಕ್ ಬಂದ್ರೆ ನಿಂಗ್ ಮರ್ಯಾದೆ ಇರ್ತದೇನವ್ವ? ಅವ್ವ, ಈಗ ನನ್ ದಾರಿಗೆ ದೊಡ್ಡ ತೊಡಕ್ ಬಂದ್ಬಿಟ್ಟದೆ, ದೊಡ್ಡ ಸಮಸ್ಯೆನೇ ಶುರುವಾಗ್ಬಿಟ್ಟದೆ. ಆ 3 ಅಡಿ ನಂಗೆ ಗೊತ್ತು ಕಣ್ಣ, ನಿನಗ್ ಗೊತ್ತಿಲ್ದಿರೋದು ಏನದೆ ಹೇಳು? ನಿನ್ ದಾರಿಗೆ ಮಗಳ್ ಮುಳ್ಳಾದವಳನ್ನ ಮದುವೆ ಆಗಕ್ ಬಿಟ್ಬಿಟ್ಟು ನೀನೇ ಮನೆ ಕಟ್ಟಿಸ್ಕೊಂಡೆ ಅಲ್ವೇ? ಅವಳ ಜುಟ್ಟು ನಿನ್ ಕೈನಲ್ಲಿದೆ, ಅದನ್ನ ಬಯಲ್ ಮಾಡಿ ನಿನ್ನ ದಾರಿಯಿಂದ ಅವಳನ್ನ ಕಿತ್ತು ಬಿಸಾಕು. ಅವ್ವ, ಅದು ನನ್ ಬಾಯಲ್ಲಿ ಬರೋದ್ಕಿಂತವ್ವ ಅವಳ ಬಾಯಲ್ಲೇ ಬರ್ಬೇಕು ಅನ್ನೋದು ನನ್ನ ಆಸೆ. ಆ ಸತ್ಯ ಅವಳ ಬಾಯಲ್ಲಿ ಬಂದು ಮನೆಯಿಂದ ಆಚೆಗೆ ಎಲ್ರು ಅವಳು ನಟ್ಬೇಕು. ಈ ಸತ್ಯ ಇರೋದು ನಿನ್ ಕೈಲಿ ಮಾತ್ರ ಕಣವ. ಆ ಕೆಲ್ಸನ ನಾನ್ ಮಾಡ್ತೀನಿ, ಆದ್ರೆ ಅವಳು ನವರಾತ್ರಿ ವ್ರತ ಮಾಡಿ ಅವಳು ಮಾಡಿ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ನಿಂತವಳೆ. ಅವಳ ವ್ರತ ಮಾಡಿ ಅವಳು ಮಾಡಿ ತಪ್ಪನ ಮನೆಯವರು ಕ್ಷಮಿಸ್ಬೇಕು ಅಂತ ಬೇಡ್ಕೊಂತ ಇದ್ದಾಳೆ. ಹಾಗೇನಾದ್ರೂ ವ್ರತ ಪೂರ್ತಿ ಆದ್ರೆ ಅವಳನ್ನ ಹಿಡಿಯೋರು ಯಾರು ಇರೋದಿಲ್ಲ. ಯಾಕಂದ್ರೆ ಅವಳಿಗೆ ನವದುರ್ಗೆಯರಲ್ಲಿ ಒಬ್ಬರ ಶಕ್ತಿ ಅವಳಿಗೆ ಸಿಕ್ಬಿಡುತ್ತೆ, ಅವಳ ಯೋಜನೆ ಫಲಿಸ್ಬಿಡುತ್ತೆ. ಅದಕ್ಕೆ ಅವಳ ವ್ರತ ನಿರ್ವಿಘ್ನವಾಗಿ ನಡೆದಿರೋ ಹಾಗೆ ನೀ ನೋಡ್ಕೋಬೇಕು. ಅವ್ವ, ಆ ಹೊಣೆನ ನನ್ ಮೇಲೆ ಬಿಟ್ಬಿಡು. ಸತ್ಯನ ಬಾಯ್ ಬಿಡ್ಸೋ ಜವಾಬ್ದಾರಿಯ ನೀನ್ ತಗೋ. ಆಯ್ತು, ನಿನಗೋಸ್ಕರ ಆ ಕೆಲ್ಸನ ನಾನ್ ಮಾಡ್ತೀನಿ. ಆದ್ರೆ ಅದಕ್ಕೆ ಲಗ್ನ ಆಗದಿರೋ ಒಬ್ಬ ಕನ್ಯೆ ಪೂಜೆ ಕುತ್ಕೋಬೇಕು. ಮೊದಲು ನಾನು ಅವಳ ಬಾಯಿನ ಬಿದ್ದು ಹೋಗಕ್ ಮಾಡ್ತೀನಿ, ಆಮೇಲೆ ಆ ಕನ್ಯೆ ಆತ್ಮನ ಅವಳ ದೇಹ ಕಳಿಸ್ತೀನಿ. ಆಮೇಲೆ ಅವಳ ಬಾಯಿಂದ ಹೊರಡೋ ಮೊದಲನೇ ಮಾತೆ ಸತ್ಯ ಆಗಿರತ್ತೆ. ಮೊದ್ಲು ಆ ಕೆಲ್ಸ ಮಾಡು ತಾಯಿ. ಅದಕ್ಕೆ ನಿಮ್ಮ ಮನೆಯಲ್ಲಿ ಮದ್ವೆ ಆಗದಿರೋ ಒಬ್ಬ ಕನ್ಯೆ ಇದ್ದಾಳಲ್ಲ, ಅವಳನ್ನ ಕರ್ಕೊಂಡು ಬಂದು ನಮ್ಮ ಪೂಜೆ ಕೂರಿಸಿ. ಸರಿಯವ್ವ, ಪೂಜೆ ಕೊಂಡಿಸ್ತೀನಿ. ಅವಳನ್ನ ಬಾಯಿ ಬಿಡಿಸಿ ಅಟ್ಟಿ ಬುಟ್ಟು ಓಡ್ಸೋ ಕೆಲ್ಸವ ನಾನ್ ಮಾಡ್ತೀನಿ.
ಎಲ್ಲ ಒಳ್ಳೆ ಹೋಗ್ಬಾ. ಜೈ ಜೂಮ್. ಗೌಡ್ರೆ ಗೌಡ್ರೆ ಅಮ್ಮೆ ಹೋಗಮ್ಮೆ. ಗೌಡ್ರೆ ಇದ್ದೇಳಿ. ಗೌಡ್ರೆ ಈಟೊತ್ತಿಗೆ ಏನಮ್ಮೆ ನಿಂದು? ಇನ್ನೊಂದ್ಸತಿ ಮಲ್ಕ. ಗೌಡ್ರೆ ಇವತ್ ನೀವ್ ಹಿಂಗೆಲ್ಲ ನನ್ನ ಮುಟ್ಟಂಗಿಲ್ಲ. ಎದ್ದೇಳಿ. ಇದೊಳ್ಳೆ ಸರಿ ಹೋಯ್ತು ಕಣಮ್ಮೆ. ನನ್ನ ಹೆಂಡ್ರು ನಾನ್ ಮುಟ್ಬಾರ್ದು ಅಂದ್ರೆ ಅದ್ ಹೆಂಗಮ್ಮೆ? ಇವತ್ ನಿಮ್ ಹೆಂಡ್ರು ನವರಾತ್ರಿ ವ್ರತ ಮಾಡ್ತಾವಳೆ. ಅದಕ್ಕೆಯ ಮಡಿ ಇರೋದ್ರಿಂದ ನೀವ್ ಹಿಂಗೆಲ್ಲ ಮುಟ್ಟಿ ಮೈಲ್ಗೆ ಮಾಡಂಗಿಲ್ಲ. ಇವತ್ತೊಂದಿನ ನಿಮ್ ಚೇಷ್ಟೆನೆಲ್ಲ ಪಕ್ಕಕ್ಕಿಟ್ಟು ಎದ್ದೋಗಿ ನೀರು ಉಯ್ಕೊಂಬನ್ನಿ. ಅಲ್ಲ ಕಣಮ್ಮಿ, ಗಂಡನೇ ದ್ಯಾವ್ರು ಅಂತಾರೆ. ಅಂತ ಗಂಡಂಗೆ ನೀನ್ ಬೇಸರ ಮಾಡಿದ್ರೆ ಹೆಂಗಮ್ಮಿ? ಅದ್ ನನ್ಗೂ ಗೊತ್ತು ಬರ್ತಿದ್ದೇವಾ. ಈ ಅಟ್ಟಿಗೆ ನವದುರ್ಗಿಯರ ಆಶೀರ್ವಾದ ಬೇಕಲ್ವೇ, ಅದಕ್ಕೆ ಈ ವ್ರತ. ಅದೇನ್ ವ್ರತ ಮಾಡಕ್ ಹೊಂಟಿದ್ಯಮ್ಮಿ? ನಂಗಂತೂ ಗೊತ್ತಾಯ್ತಾ ಇಲ್ಲ. ಅದ್ ಸರಿ, ಅದೇನ್ ವ್ರತ ನಮ್ಮಿ? ಗೌಡ್ರೆ ನವರಾತ್ರಿ ವ್ರತ. ಈ ನವರಾತ್ರಿ ಟೈಮಲ್ಲಿ ವ್ರತ ಮಾಡಿದ್ರೆ ಆ ತಾಯಿ ನಮ್ ಕೋರಿಕೆನೆಲ್ಲ ಈಡೇರಿಸ್ತಾಳೆ. ಓ ಹೌದೇ? ಹಂಗಾರೆ ಏನೇನ್ ಮಾಡ್ತಾ ಇದ್ದೀವಿ ಇವತ್ತು? ನಾನಿವತ್ತು ಮಡಿಲಿ ಉಪವಾಸ ಇಟ್ಕೊಂಡು 3 ಹಂತದಲ್ಲಿ ಪೂಜೆ ಮಾಡ್ತೀನಿ. ಮೊದಲನೇದಾಗಿ ತಾಯಿಗೆ ಪುಷ್ಪಾರ್ಚನೆ ಮಾಡಿ ಶ್ಲೋಕ ಹೇಳಿ ಮುಗಿಸ್ಬೇಕು. 2ನೇದು ಗುಡಿಗೆ ಹೋಗಿ ಹೆಜ್ಜೆ ನಮಸ್ಕಾರ ಹಾಕ್ಬೇಕು. 3ನೇದು ತಾಯಿ ಪೂಜೆ ಮಾಡಿ ನಮ್ ಕೋರಿಕೆನ ಸಲ್ಲಿಸಿ ಮಹಾಮಂಗಳಾರತಿ ಮಾಡೋದು. ಓಹೋ ಏನಮ್ಮಿ ಈಟೆಲ್ಲ ಮಾಡ್ತಾ ಇದ್ಯಾ ಅನ್ನು ಹಂಗಾದ್ರೆ? ಹೌದು ಗೌಡ್ರೆ, ಈ ವ್ರತ ಮುಗಿಯ ಗಂಟ ನೀವು ನನ್ನ ಮುಟ್ಟಿ ಮಡಿ ಮೈಲ್ಗೆ ಮಾಡಂಗಿಲ್ಲ. ಆಯ್ತು ಬಿಡಮ್ಮಿ, ನೀನ್ ಏನೇ ಮಾಡಿದ್ರು ಅದು ನಿನ್ ಜೊತೆಯಾಗಿ ನಿಲ್ತೀನಿ, ಅಡ್ಡ ಮಾಡಕ್ಕಿಲ್ಲ. ನೀನ್ ಮಾಡ್ತಾ ಇದ್ಯಾ ಅಂದ್ಮೇಕೆ ಈ ಪೂಜೆಗೆ ಯಾವ್ದು ವಿಘ್ನ ಇಲ್ದಂಗೆ ನಡೀತದೆ. ಹೋಗು, ನಿನ್ ಪೂಜೆ ಮುಗಿಸ್ಕೊ ಹೋಗು. ಲೇಟ್ ಆಗಿ ಬಿರ್ನೆ ರೆಡಿ ಆಗ್ಬಿಟ್ಟು ಬನ್ನಿ. ಸರಿ ಕಣಮ್ಮಿ. ನನ್ನ ನಮ್ಮಿಗಂತೂ ಈ ಹಬ್ಬಗಳು ಬಂದ್ರೆ ಹಿಡಿಯಕ್ಕೆ ಆಗಲ್ಲಪ್ಪ. ಅದ್ ಏನ್ ಖುಷಿನ. ಏನ್ ಹೇಳ್ತಾ ಇದ್ದೀರಾ ಅದ್ಕೆ? ನನ್ ಮಗಳು ಪೂಜೆಗ್ ಕೂರ್ಬೇಕೆ? ಸಾವಿತ್ರಿ, ಆ ಇದ್ಯಾ ಈ ಮನೆಯಿಂದ ಹೋಗ್ಬೇಕು. ನಿನ್ ಮಗಳು ಪಟ್ಟದರ್ಸಿಯಾಗಿ ಮೆರಿಬೇಕು ಅಂದ್ರೆ ವಿನಂತಿ ಇವತ್ತು ಪೂಜೆ ಕುಂತ್ಕೊಳ್ಳೇಬೇಕು. ಅದಾಗ್ಲೇಬೇಕು ಅಂತ ನನ್ನ ಆಸೆನುವೆ. ಆದ್ರೆ ಅದ್ರಿಂದ ನನ್ ಮಗಳಿಗೇನು ತೊಂದ್ರೆ ಆಗಕ್ಕಿಲ್ಲ ತಾನೆ? ಏನು ಆಗಕ್ಕಿಲ್ಲ ಸಾವಿತ್ರಿ, ಎಲ್ಲ ಒಳ್ಳೇದೇ ಆಯ್ತದೆ. ಈಟ್ ದಿನ ನಿನ್ ಮಗಳು ಅಟ್ಟಿ ಸೊಸೆ ಆಗದೆ ಇರೋ ಯೋಗ ಈ ಪೂಜೆ ಆದ್ಮೇಲೆ ಬಂದೇ ಬರ್ತದೆ. ಜೊತೆಗೆ ಈ ಅಟ್ಟಿಲಿ ಎಲ್ರನ್ನು ಬುಟ್ಟಿಗೆ ಹಾಕೊಂಡ್ ಮೆರಿತಾವಳಲ್ಲ ಇದ್ಯಾ, ಅವಳ ಯೋಗ್ಯತೆ ಎಲ್ರಿಗೂ ಗೊತ್ತಾಯ್ತದೆ. ಆಗ ಮನೆಯಿಂದ ಆಚೆಗಾಗ್ತಾರೆ. ಈಟ್ ದಿನ ನೀವಿಬ್ರು ಕಾಣ್ತಿರೋ ಕನ್ಸನ್ನ ನಾನ್ ನನ್ಸ್ ಮಾಡ್ತೀನಿ. ಅತ್ತೆ, ಆ ವಿದ್ಯಾ ಮನೆ ಬಿಟ್ಟು ಹೋಯ್ತಾಳೆ. ಭದ್ರಮ್ಮ ನನ್ ಸಿಗ್ತಾನೆ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನತ್ತೆ. ಸರಿ ಅದ್ಕೆ, ನನ್ ಮಗಳ ಆಸೆ ಈಡೇರ್ತದೆ. ಇವ್ಳು ಬಾಳ್ ಬಂಗಾರ ಆಯ್ತದೆ ಅಂದ್ರೆ ನೀ ಹೇಳ್ದಂಗೆ ಕೇಳ್ತೀವಿ. ಸುಭಾಷ, ನಾನ್ ಹೇಳಿದೆಲ್ಲ ಸಂದಾಗ ಗೆಪ್ತಿ ಐತೆ ತಾನೆ? ಹೂನಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ. ಸರಿ, ವಿನಂತಿನ ಕರ್ಕೊಂಡು ಬಿರ್ನೋಡು. ಸರಿ ಅಮ್ಮ. ಸರಿ ಅದ್ಕೆ, ನನ್ ಮಗಳು ಅಲ್ಲಿ ಪೂಜೆಗ್ ಕುಂತ್ರೆ ಇವಳಿಗಿಲ್ಲಿ ಏನಾಯ್ತದೆ? ಮೊದ್ಲವಳು ಬಾಯ್ ಬಿದ್ದೋಗಿ ಆಮ್ಯಾಕ್ ಸತ್ಯ ಆಚೆಗ್ ಬರ್ತದೆ. ಅವಳು ಬಂಡವಾಳ
3 ಕಾಸಿಗೆ ಬೈಲಾಯ್ತದೆ. ಏನ್ ಬಂಡವಾಳ ಅದ್ಕೆ? ಪೂಜೆ ಮುಗಿಯೋಷ್ಟ್ರಲ್ಲಿ ನಿಂಗೆ ಗೊತ್ತಾಯ್ತದ ಬಿಡು. ಇದೇನೇ ಇದು ಶ್ಲೋಕ ಹೇಳು ಅಂದ್ರೆ ಬಾಯಲ್ಲಿ ಶ್ಲೋಕನೇ ಹೊಡ್ತಾ. ಅವಳ ಬಾಯಿ ಬಿತ್ತೋಗಿರನ್ನಾಗ ಶ್ಲೋಕ ಇನ್ನೆಲ್ ಬರ್ತದೆ ಸಾವಿತ್ರಿ? ಅವಳ ಬಾಯಿ ಪುಡದಿನ್ನೇನಿದ್ರು ಸತ್ಯ ಹೇಳಕ್ಕೆ. ಇವನ್ ಹೇಳ್ತಾ ಇದ್ಯಮ್ಮೆ, ನಿನ್ ಮಾತಾಡಕ್ ಆಗ್ತಾ ಇಲ್ವೇ? ಅಲ್ಲ ಮುದ್ದು ಸೊಸೆ, ನಿನ್ನಿಂದ ಯಾವ್ದೇ ತರದ ಅಪಚಾರ ಆಗಿಲ್ಲ ಅಂದ್ಮ್ಯಾಕೆ ಹಿಂಗೆ ಯಾಕವ ಆಯ್ತಾದೆ? ಚಿಕ್ಕವ, ಇದ್ಯಾ ತಾನೇ ಕಠಿಣವಾಗಿ ವ್ರತ ಮಾಡ್ತಾವಳೆ, ಹಂಗಿದ್ಮೇಗೆ ಅಚಾರ ಹೆಂಗದದು? ಭದ್ರಾ, ಮತ್ ಯಾಕಪ್ಪ ಅವಳಗ್ ಮಾತಾಡಕ್ ಆಯ್ತಾ ಇಲ್ಲ? ಮುದ್ದು ಸೊಸೆ, ನೀನೇನಾನ ತಪ್ಪು ಮಾಡಿದ್ಯಾ ಗೆಪ್ತಿ ಮಾಡ್ಕೊಳವ. ಆ ತಾಯಿ ಮುಂದೆ ಕೈ ಮುಗ್ದು ತಪ್ಪಾಯ್ತು ಅಂತ ಬೇಡ್ಕೊ, ಅವಳು ನಿನ್ನ ಖಂಡಿತವಾಗ್ಲೂ ಕ್ಷಮಿಸ್ತಾಳೆ. ಅವ್ವ ತಾಯಿ, ನನ್ನಿಂದ ಈ ಮನೆಗೆ ಅನ್ಯಾಯ ಆಗೋಗದೆ, ಮೋಸ ಆಗೋಗದೆ. ನಾನ್ ಮಾಡಿದ್ದು ದೊಡ್ಡ ತಪ್ಪು ಅಂತ ನನಗ್ ಸಂದಾಗ ಗೊತ್ತದೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಪಶ್ಚಾತ್ತಾಪ ಪಡ್ತಾನೆ ಇದ್ದೀನಿ. ನಾನ್ ಮಾಡಿರೋ ತಪ್ಪನ್ನ ಒಪ್ಕೊಂಡು ಎಲ್ರ ಮುಂದೆ ಕ್ಷಮೆ ಕೇಳ್ತೀನಿ. ಆದ್ರೆ ಈ ಪೂಜೆಗೆ ಅಡ್ಡಿ ಮಾಡದೆ, ಈ ಅಡ್ಡಿ ಅವರಿಗೆ ಕೇಡಾಗದೆ ಇರೋಂಗೆ ನೀನೇ ನೋಡ್ಕೋಬೇಕು ತಾಯಿ. ಈ ಪೂಜೆ ಸಂದಾಗ ನಡೆಯಂಗ್ ಮಾಡೋದು ನಿನ್ ಹೊಣೆ ತಾಯಿ, ನಿನ್ ಹೊಣೆ. ಇದೇನವಾ ದೇವ್ರ ನೋಡಿ ಹಿಂಗ್ ಬೇಡ್ಕೋತಾವಳೆ? ಬೇಡ್ಕೊಳ್ಳಿ ಬಿಡೆ, ನಾನು ಹೇಳ್ತಾ ಇದ್ದೀನಿ ತಾನೆ, ಇವಳನ್ನ ಉಲುಪಿಯಿಂದ ಕಾಪಾಡಕ್ಕೆ ಯಾವ ದೇವರಿಂದನೂ ಸಾಧ್ಯ ಇಲ್ಲ. ನನಗೆ ವ್ರತ ಮಾಡಂಗೆ ನೀನೇ ದಾರಿ ತೋರ್ಸು, ಶ್ಲೋಕ ಹೇಳಂಗ್ ಮಾಡು ತಾಯಿ. ಬೇಡ್ಕೊಂಡ್ರಲ್ಲ, ಬಾಯ್ ಬಡ್ಕೊಂಡ್ರೂ ಆಗಕ್ಕಿಲ್ಲ. ನೀನ್ ಬರ್ಬೇಕು, ನಾನ್ ಪೂಜೆ ಮಾಡೋ ತರ ಮಾಡ್ಲೇಬೇಕು ತಾಯಿ. ದೇವ್ರೆ, ನನ್ನ ಹೆಂಡ್ರು ವ್ರತ ಮಾಡ್ತಾವಳೆ, ನೀನೇ ದಯೆ ತೋರ್ಸು ತಾಯಿ.